ಮಾನ್ಯ ಯಡಿಯೂರಪ್ಪನವ್ರೆ, ಏನು ಹೇಳೋದಕ್ಕೆ ಹೊರಟಿದ್ದೀರಾ? ನೀವು ಏನು ಹೇಳ್ತಿದ್ದೀರಾ ಅನ್ನುವಂಥ ಅರಿವು ನಿಮಗಿದೆಯಾ ಯಡಿಯೂರಪ್ಪನವರೇ? ಮಠದ ಸ್ವಾಮೀಜಿಗಳು ದೋಷಾರೋಪಣೆಯಿಂದ ಮುಕ್ತರಾಗಿ ಹೊರ ಬರ್ತಾರೆ ಅನ್ನುವಂತಹ ಹೇಳಿಕೆಯನ್ನು ನೀವು ನೀಡ್ತಿರಲ್ಲ, ನನಗೆ ಆ ನಂಬಿಕೆ ಇದೆ ಅಂತ ಹೇಳ್ತಿರಲ್ಲ ಯಡಿಯೂರಪ್ಪನವರೇ, ಹೇಗೆ ಆ ನಂಬಿಕೆ ಬಂತು? ಅಮಾಯಕರು ಬಲಿಯಾಗಿದ್ದಾರೆ ಅಲ್ಲಿ. ಅಪ್ರಾಪ್ತ ವಯಸ್ಸಿನ ಬಾಲಕಿಯ ಮೇಲೆ ದೌರ್ಜನ್ಯ ನಡೆದಿದೆ, ಅತ್ಯಾಚಾರ ನಡೆದಿದೆ. ಇದನ್ನು ನೀವು ಖಂಡಿಸಬೇಕಾಗಿತ್ತು, ಅವ್ರಿಗೆ ಸಂತೈಸಬೇಕಾಗಿತ್ತು, ಅವ್ರ ಕಣ್ಣೀರನ್ನು ಒರೆಸ್ಬೇಕಾಗಿತ್ತು. ಇದ್ಯಾವುದನ್ನು ಮಾಡದೆ ಸ್ವಾಮೀಜಿಗಳು ಮುಕ್ತರಾಗಿ ಹೊರ ಬರ್ತಾರೆ ಅನ್ನುವಂಥ ಹೇಳಿಕೆಯನ್ನು ಕೊಡ್ತಿರಲ್ಲ ಯಡಿಯೂರಪ್ಪನವರೇ? ನಿಮ್ಮೇಲೆ ಅಪಾರವಾದ ಗೌರವ ಇದೆ ನಮಗೆ, ನೀವು ನ್ಯಾಯಪರ ಹೋರಾಡ್ತೀರಾ ಅನ್ನುವಂಥ ನಂಬಿಕೆ ನಮಗಿದೆ. ಆದರೆ ಈ ಹೇಳಿಕೆಯಿಂದ ಆ ನಂಬಿಕೆ ಎಲ್ಲ ಹುಸಿ ಆಯಿತು ಯಡಿಯೂರಪ್ಪನವರೇ. ದಯವಿಟ್ಟು ಇಂತಹ ಮಾತುಗಳನ್ನು ನೀವು ಹೇಳಕೂಡ್ದು. ಕೊನೆಗೂ ನೀವು ಮಠಾಧೀಶರ ಕಡೆನೆ ಅನ್ನೋದನ್ನು ನೀವು ಸಾಬೀತುಪಡಿಸ್ಬಿಟ್ರಿ ಯಡಿಯೂರಪ್ಪನವರೇ. ಇದು ಬೇಕಿತ್ತ ನಿಮಗೆ? ದಯವಿಟ್ಟು, ನೀವು ರಾಜಕೀಯ ಧುರೀಣರು, ನೀವು ರಾಜಕೀಯ ಮಹಾನ್ ವ್ಯಕ್ತಿಗಳು, ನೀವು ನಿಮ್ಮ ಬಾಯಲ್ಲಿ ಇಂಥ ಮಾತುಗಳನ್ನು ಕೇಳೋದಕ್ಕೆ ನಿಜಕ್ಕೂ ಬೇಸರ ಆಗ್ತಿದೆ ಯಡಿಯೂರಪ್ಪನವರೇ. ನೀವು ಇಂಥ ಮಾತನ್ನು ಹೇಳ್ಕೊಡ್ದು ಕಾನೂನನ್ನು ಕೊಂಡ್ಕೊಂಡ್ಬಿಟ್ಟಿದ್ದೀರಾ ನೀವು. ಕಾನೂನು ನಿಮ್ಮದಾಗಿದೆಯಾ? ಆಗಿದ್ರೆ ಇದರ ಹಿಂದಿನ ಕೈವಾಡವಾದರೂ ಏನು? ಅವರನ್ನು ದೋಷಮುಕ್ತರಾಗಿ ಹೊರತರುವಂತಹ ಪ್ರಯತ್ನ ನಡೀತಿದೆಯಾ? ಆಗಿದ್ರೆ ನೀವು ನಡೆಸ್ತಿದ್ದೀರಾ ಯಡಿಯೂರಪ್ಪನವರೇ? ಉತ್ತರ ಕೊಡಿ ನಮಗೆ. ಮಾನ್ಯ ಯಡಿಯೂರಪ್ಪನವರೇ, ಏನು ಹೇಳೋದಕ್ಕೆ ಹೊರಟಿದ್ದೀರಾ? ನೀವು ಏನು ಹೇಳ್ತಿದ್ದೀರಾ ಅನ್ನುವಂಥ ಅರಿವು ನಿಮಗಿದೆಯಾ ಯಡಿಯೂರಪ್ಪನವರೇ? ಮಠದ ಸ್ವಾಮೀಜಿಗಳು ದೋಷಾರೋಪಣೆಯಿಂದ ಮುಕ್ತರಾಗಿ ಹೊರ ಬರ್ತಾರೆ ಅನ್ನುವಂಥ ಹೇಳಿಕೆಯನ್ನು ನೀವು ನೀಡ್ತಿರಲ್ಲ, ನನಗೆ ಆ ನಂಬಿಕೆ ಇದೆ ಅಂತ ಹೇಳ್ತಿರಲ್ಲ ಯಡಿಯೂರಪ್ಪನವರೇ, ಹೇಗೆ ಆ ನಂಬಿಕೆ ಬಂತು? ಅಮಾಯಕರು ಬಲಿಯಾಗಿದ್ದಾರೆ ಅಲ್ಲಿ. ಅಪ್ರಾಪ್ತ ವಯಸ್ಸಿನ ಬಾಲಕಿಯ ಮೇಲೆ ದೌರ್ಜನ್ಯ ನಡೆದಿದೆ, ಅತ್ಯಾಚಾರ ನಡೆದಿದೆ. ಇದನ್ನು ನೀವು ಖಂಡಿಸಬೇಕಾಗಿತ್ತು, ಅವ್ರಿಗೆ ಸಂತೈಸಬೇಕಾಗಿತ್ತು, ಅವ್ರ ಕಣ್ಣೀರನ್ನು ಒರೆಸ್ಬೇಕಾಗಿತ್ತು. ಇದ್ಯಾವುದನ್ನು ಮಾಡದೆ ಸ್ವಾಮೀಜಿಗಳು ಮುಕ್ತರಾಗಿ ಹೊರ ಬರ್ತಾರೆ ಅನ್ನುವಂಥ ಹೇಳಿಕೆಯನ್ನು ಕೊಡ್ತಿರಲ್ಲ ಯಡಿಯೂರಪ್ಪನವರೇ. ನಿಮ್ಮೇಲೆ ಅಪಾರವಾದ ಗೌರವ ಇದೆ ನಮಗೆ, ನೀವು ನ್ಯಾಯಪರ ಹೋರಾಡ್ತೀರಾ ಅನ್ನುವಂಥ ನಂಬಿಕೆ ನಮಗಿದೆ. ಆದರೆ ಈ ಹೇಳಿಕೆಯಿಂದ ಆ ನಂಬಿಕೆ ಎಲ್ಲ ಹುಸಿ ಆಯಿತು ಯಡಿಯೂರಪ್ಪನವರೇ. ದಯವಿಟ್ಟು ಇಂತಹ ಮಾತುಗಳನ್ನು ನೀವು ಹೇಳಕೂಡ್ದು. ಕೊನೆಗೂ ನೀವು ಮಠಾಧೀಶರ ಕಡೆನೆ ಅನ್ನೋದನ್ನು ನೀವು ಸಾಬೀತುಪಡಿಸ್ಬಿಟ್ರಿ ಯಡಿಯೂರಪ್ಪನವರೇ. ಇದು ಬೇಕಿತ್ತ ನಿಮಗೆ? ದಯವಿಟ್ಟು, ನೀವು ರಾಜಕೀಯ ಧುರೀಣರು, ನೀವು ರಾಜಕೀಯ ಮಹಾನ್ ವ್ಯಕ್ತಿಗಳು, ನೀವು ನಿಮ್ಮ ಬಾಯಲ್ಲಿ ಇಂಥ ಮಾತುಗಳನ್ನು ಕೇಳೋದಕ್ಕೆ ನಿಜಕ್ಕೂ ಬೇಸರ ಆಗ್ತಿದೆ ಯಡಿಯೂರಪ್ಪನವರೇ. ನೀವು ಇಂಥ ಮಾತನ್ನು ಹೇಳ್ಕೊಡ್ದು ಕಾನೂನನ್ನು ಕೊಂಡ್ಕೊಂಡ್ಬಿಟ್ಟಿದ್ದೀರಾ ನೀವು. ಕಾನೂನು ನಿಮ್ಮದಾಗಿದೆಯಾ? ಆಗಿದ್ರೆ ಇದರ ಹಿಂದಿನ ಕೈವಾಡವಾದರೂ ಏನು? ಅವರನ್ನು ದೋಷಮುಕ್ತರಾಗಿ ಹೊರತರುವಂತಹ ಪ್ರಯತ್ನ ನಡೀತಿದೆಯಾಗಿದ್ರೆ ನೀವು ನಡೆಸ್ತಿದ್ದೀರಾ ಯಡಿಯೂರಪ್ಪನವರೇ? ಉತ್ತರ ಕೊಡಿ ನಮಗೆ.